ಅತ್ಯಾಧುನಿಕ ಸೌಲಭ್ಯಗಳು ಮತ್ತು ಸುಸಜ್ಜಿತ ಕಟ್ಟಡದೊಂದಿಗೆ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ಕಾಯಕಲ್ಪ ಸಿಕ್ಕಿದೆ. ಸುಮಾರು 1.35 ಕೋಟಿ ವೆಚ್ಚದಲ್ಲಿ ಮೈಸೂರು ರಸ್ತೆಯ ಎಡ ಮತ್ತು ಬಲಪಾರ್ಶ್ವದಲ್ಲಿ ಬೃಹತ್ ಕಟ್ಟಡ ಸಮುಚ್ಚಯಗಳು ಎದ್ದು ನಿಂತಿವೆ. ಈ ಪೈಕಿ ಜಿಲ್ಲಾಸ್ಪತ್ರೆಯ ಮುಖ್ಯ ಕಟ್ಟಡದ ಎದುರಿನಲ್ಲಿ ಹೆದ್ದಾರಿಗೆ ಹೊಂದಿಕೊಂಡಂತಿರುವ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಲಾಗಿದೆ. ಹಳೆಯ ಕಟ್ಟಡದ ಹಿಂಭಾಗದಲ್ಲಿ ಹೊಸ ಬೃಹತ್ ಕಟ್ಟಡ ಕಣ್ಮನ ಸೆಳೆಯುತ್ತಿದೆ. ಜಿಲ್ಲಾಸ್ಪತ್ರೆಯ ಹೊಸ ಭವ್ಯ ಕಟ್ಟಡಗಳು ಮತ್ತು ಒಳಗಿನ ವ್ಯವಸ್ಥೆಗಳ ವಿಹಂಗಮ ನೋಟ ಇಲ್ಲಿದೆ ನೋಡಿ. ಸುಮಾರು 150 ಬೆಡ್ಗಳ ಸಾಮರ್ಥ್ಯವಿರುವ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹೊರ ಮತ್ತು ಒಳರೋಗಿಗಳ ದಾಖಲಾತಿ, ರಿಸೆಪ್ಷನ್, ಪ್ರಸೂತಿ ವಾರ್ಡ್, ಶೌಚಾಲಯಗಳು, ಇಡೀ ಕಟ್ಟಡಕ್ಕೆ ಬೇಕಾದ UPS ವ್ಯವಸ್ಥೆ, ವೈದ್ಯರ ಕೊಠಡಿ, ದಾದಿಯರ ಕೊಠಡಿ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಿದೆ. ಸಾರ್ವಜನಿಕರು ಕುಳಿತುಕೊಳ್ಳಲು ಪ್ರಾಂಗಣದಲ್ಲಿ ಆಸನಗಳ ವ್ಯವಸ್ಥೆ ಮಾಡಲಾಗಿದೆ. 4 ಮಹಡಿಗಳಿರುವ ಕಟ್ಟಡಕ್ಕೆ ಲಿಫ್ಟ್ ವ್ಯವಸ್ಥೆ ಇದ್ದು, ಎಲ್ಲ ಮಹಡಿಗಳಿಗೂ ವೀಲ್ಚೇರ್ ಅಥವಾ ಸ್ಟ್ರೆಚರ್ ಮೂಲಕ ರೋಗಿಗಳನ್ನು ಕರೆದೊಯ್ಯಲು ಮತ್ತು ಕರೆತರಲು ವ್ಯವಸ್ಥೆ ರೂಪಿಸಲಾಗಿದೆ. ಒಟ್ಟಿನಲ್ಲಿ ಹಳೆಯ ಕಟ್ಟಡದಲ್ಲಿದ್ದ ಸ್ಥಳಾವಕಾಶದ ಕೊರತೆಯನ್ನು ಹೊಸ ಕಟ್ಟಡದಲ್ಲಿ ನೀಗಿಸಲಾಗಿದೆ. ಎಲ್ಲ ತಾಂತ್ರಿಕ ಉಪಕರಣಗಳು ಮತ್ತು ಯಂತ್ರಗಳ ಅಳವಡಿಕೆಗೆ ಸಾಕಷ್ಟು ಸ್ಥಳಾವಕಾಶವಿದೆ. ಹೆಚ್ಚಿನ ಜನದಟ್ಟಣೆಯಾಗದಂತೆ ಕಟ್ಟಡದಲ್ಲಿ ವಿಶಾಲ ಜಾಗವಿರುವುದರಿಂದ ರೋಗ ಹರಡುವ ಭೀತಿಯೂ ಇರುವುದಿಲ್ಲ ಎಂದು ಮೆಡಿಕಲ್ ಕಾಲೇಜಿನ ಡೀನ್ ಡಾಕ್ಟರ್ ವಿಶಾಲ್ ಕುಮಾರ್ ಚಿತ್ತಾರದೊಂದಿಗೆ ಹೇಳಿದರು. ಅದೇ ರೀತಿ ನೆಲಕ್ಕೆ ಟೈಲ್ಸ್ ಅಳವಡಿಸಿರುವುದರಿಂದ ಶುಚಿತ್ವ ಕಾಪಾಡಿಕೊಳ್ಳಲು ಸಹಕಾರಿ ಎಂದು ಅವರು ಹೇಳಿದರು. ಹೊಸ MCH ಬ್ಲಾಕ್ ಮಕ್ಕಳ ಮತ್ತು ಹೆರಿಗೆ ವಿಭಾಗಕ್ಕೆ ನಾವು ಬಂದಿದ್ದೀವಿ. ಸೊ ಇಲ್ಲಿ ಹಳೆಯ ಹಾಸ್ಪಿಟ್ಲಲ್ಲಿ ಸ್ವಲ್ಪ ಅಂದರೆ ಜಾಗದ ಕೊರತೆ, ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಹೊಸ ಹೊಸ ಇದ್ದರೂ ಸಹ ನಮಗೆ ಅಂದರೆ ಅಷ್ಟು ಸ್ಪೇಷಿಯಸ್ ಗೈಡ್ಲೈನ್ಸ್ ಪ್ರಕಾರ ಜಾಗ ಎಲ್ಲ ತುಂಬ ತೊಂದರೆ ಆಗ್ತಿತ್ತು. ಸೊ ಈ ಹೊಸ ಆಸ್ಪತ್ರೆಯಲ್ಲಿ ಹೆಚ್ಚಿನ ಬೆಡ್ಡು ಎಲ್ಲ ನಾವು ಅರೇಂಜ್ ಮಾಡ್ಕೊಂಡಿದ್ದೀವಿ, ಮತ್ತು ಸ್ಪೇಸ್ ಎಲ್ಲ ಚೆನ್ನಾಗಾಗಿರೋದ್ರಿಂದ ಆ ಇನ್ಫೆಕ್ಷನ್ಸ್ ರೇಟ್ ಅಂದರೆ ಓವರ್ ಕ್ರೌಡಿಂಗ್ ಆಗಿರೋ ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಟೈಲ್ಸ್ ಎಲ್ಲ ನೀಟಾಗಿ ಕ್ಲೀನ್ ಆಗಿರೋದ್ರಿಂದ ಕ್ಲೀನಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡ್ಕೋಬೋದು. ಇದರಿಂದ ಸಮಾಜಕ್ಕೆ ಒಳ್ಳೆ ಅಂದರೆ ಬೆನಿಫಿಟ್ ಆಗುತ್ತೆ. ಸೊ ಹಾಗೆ ನಾವು ಈಗ ಇವತ್ತು ನಮ್ಮ MLA ಸಾಹೇಬರೆಲ್ಲ ಬಂದು ನೋಡಿದ್ರು, ಅವರಿಗೂ ತುಂಬ ಖುಷಿಯಾಗಿದೆ ನೋಡಿ ವ್ಯವಸ್ಥೆ, ಮುಂದೆ ಈ ಥರ ನೆನೆಸ್ಕೊಡೋಗಿ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹೊಸ ಕಟ್ಟಡಕ್ಕೆ ಸ್ಥಳಾಂತರವಾಗಿರುವುದರಿಂದ ಹಳೆಯ ಕಟ್ಟಡವನ್ನು ಪೂರ್ಣವಾಗಿ ಕೋವಿಡ್ ಉಪಚಾರಕ್ಕೆ ಬಳಸಿಕೊಳ್ಳಲಾಗಿದೆ. ಸೋಂಕಿತರ ಸಂಖ್ಯೆ ಹೆಚ್ಚಳವಾದರೂ ಚಿಕಿತ್ಸೆಗೆ ಯಾವುದೇ ತೊಂದರೆಯಾಗದು. ಮೆಡಿಕಲ್ ಕಾಲೇಜು ಅಧೀನದಲ್ಲಿರುವ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಸುಸಜ್ಜಿತ ಮತ್ತು ಅತ್ಯಾಧುನಿಕ ವೈದ್ಯಕೀಯ ಸೌಲಭ್ಯಗಳನ್ನು ನೀಡಲು ಭವ್ಯ ಕಟ್ಟಡಗಳು ತಲೆ ಎತ್ತುತ್ತಿದ್ದರೂ ಜನರು ಖಾಸಗಿ ಆಸ್ಪತ್ರೆಗಳನ್ನು ಅವಲಂಬಿಸುವ ಪರಿಪಾಠ ಕೊನೆಯಾಗುತ್ತಿಲ್ಲ. ಸರ್ಕಾರಿ ಆಸ್ಪತ್ರೆ ಎಂದು ಮೂಗು ಮುರಿಯುವ ಬದಲು ಖುದ್ದು ಭೇಟಿ ನೀಡಿ ಸೌಲಭ್ಯಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳುವ ಅಗತ್ಯವಿದೆ. ಇನ್ನೊಂದೆಡೆ ಸಾಮಾನ್ಯ ಜನರಿಗೆ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿ ಅವರನ್ನು ಇತ್ತ ಸೆಳೆಯುವ ಕೆಲಸವು ವೈದ್ಯಕೀಯ ವಲಯದಿಂದ ಆಗಬೇಕಾಗಿದೆ. ದುಬಾರಿ ಹಣತೆತ್ತು ಹೊರ ಜಿಲ್ಲೆಗಳನ್ನು ಆಶ್ರಯಿಸುತ್ತಿರುವ ಕೊಡಗಿನ ಜನರಿಗೆ ಇನ್ನಾದರೂ ಜಿಲ್ಲಾಸ್ಪತ್ರೆಯಿಂದ ಅಭಯ ಸಿಗಲಿ ಎಂಬುದೇ ಈ ವರದಿಯ ಆಶಯ.